महिले मेले एएसआई नारायण थळिसिदरु बग्गेयू कूड सभेयल्ली एच्चरिकेयन्न संचार आयुक्त रविकांत गौड कोट्टिद्दारे आ महिले पार्किंग नल्ली हण संग्रहिसुत्ता इद्दरु आदरू नम्म सिब्बंदियन्न अमानतु माडिद्दीवि अंत रविकांत गौड स्पष्टनेयन्न कोड्ता इद्दारे टाउन हाल बळि महिले मेले अमानवीय वर्तने एनित्तु ई वीडियो गे संबंधपट्टंते एएसआई नारायण अवरु आ हेणुमगळु अंतनू नोड्दे विशेष चेतने आके अन्नुवंतद्दन्नु नोड्दे हिग्गा मुग्गा ओड्दु तले कूदलन्न इट्कोंडु एळदाडि रस्ते मध्यदल्लि यारु नोड्तिद्दारे बिट्तिद्दारे अन्नोदन्न नोड्दे बूट काललि ओद्दु अमानवीयवागि वर्तिसिद्रु ಇದಕ್ಕೆ ಅವರು ಏನು ಹೇಳ್ತಿದ್ದಾರೆ ಆಕೆ ಪಾರ್ಕಿಂಗ್ ಮಾಡ್ಕೊಂಡು ಹಣ ಕಲೆಕ್ಟ್ ಮಾಡ್ಕೊಳ್ತಾ ಇದ್ರು ಆದ್ರೂ ನಾವು ನಮ್ಮ ಇಲಾಖೆಯ ಸಿಬ್ಬಂದಿಯನ್ನ ವಜಾ ಈ ಒಂದು ಅಮಾನತ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ ಅಮಾನತ್ ಮಾಡಿರೋದು ಸರಿ ಹೌದು ಅವರು ತಪ್ಪಿರಬಹುದು ಹಣವನ್ನ ಕಲೆಕ್ಟ್ ಮಾಡ್ಕೊಳ್ತಾ ಇದ್ರು ರೂಲ್ಸ್ ಇಲ್ಲದಲ್ಲ ಅನ್ನುವಂತ ತಪ್ಪಿದ್ರು ಕೂಡ ವರ್ತಿಸೋ ರೀತಿ ಇದ ಹಾಗಾದ್ರೆ ಯಾಕೆ ಈ ರೀತಿಯಾಗಿ ಇಲಾಖೆಯ ದೊಡ್ಡ ದೊಡ್ಡ ಅಧಿಕಾರಿಗಳೇ ಈಗ ಹೋಗ್ಬಿಟ್ರೆ ಸಬರ್ತಿಸ್ಕೊಂಡು ಕಷ್ಟ ಬಾರಿ ಎರಡನೇ ಘಟನೆ ಎಸ್ಜೆ ಪಾರ್ಕ್ ಪೊಲೀಸ್ ಠಾಣಾ ವ್ಯಾಪ್ತಿ ಕಾನೂನು ಸುವ್ಯವಸ್ಥೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇರತಕ್ಕಂತ ಘಟನೆ 24ನೇ ತಾರೀಕು ಘಟನೆ ಆಗುತ್ತೆ ಘಟನೆ ಸಂಜೆ 6:30 ಕ್ಕೆ ಆಗುತ್ತೆ ಪೊಲೀಸ್ ಠಾಣೆಗೆ ಉಸ್ಮಾನ್ ಸಾಬ್ ರಸ್ತೆಯಲ್ಲಿ ಎರಡು ಕಡೆ ಪಾರ್ಕಿಂಗ್ ಮಾಡಿದ್ದಾರೆ ಅಂತ ಮಾಹಿತಿ ಬರುತ್ತೆ ಅಲ್ಲಿ ಟೋ ಮಾಡೋದಕ್ಕೆ ಹೋದಾಗ ಒಬ್ಬರು ಮಹಿಳೆ ಕಲ್ ತೂರ್ತಾರೆ ಅದು ನಮ್ಮ ಎಎಸ್ಐಗೆ ಬಿಳುತ್ತೆ ಬಿದ್ದಾದ ನಂತರ ಮೊದಲು ನಮಗೆ ಗೊತ್ತಿರುವ ವಿಷಯ ಹೇಳ್ತಾ ಇದೀನಿ ನಾನು ನಮ್ಮವರು ಹೋಗಿ ಕೇಸ್ ಕೊಡ್ತಾರೆ ಅವರ ಮಹಿಳೆ ಮೇಲೆ ಕೇಸ್ ರಿಜಿಸ್ಟರ್ ಆಗುತ್ತೆ ಅವರ ಬಂಧನ ಆಗುತ್ತೆ ಅವರ ಹಿನ್ನೆಲೆಯನ್ನು ವಿಚಾರಣೆ ಮಾಡಿದಾಗ ಅವರು ಆ ಮಹಿಳೆ ಮೇಲೆ ಎಸ್ ಜೆ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಈ ಹಿಂದೆ ಒಬ್ಬ ಮಹಿಳಾ ಪಿ ಎಸ್ ಐ ಮೇಲೆ ಹಲ್ಲೆ ಮಾಡಿದಂತಹ ಮತ್ತು ಸಾರ್ವಜನಿಕರ ಮೇಲೆ ಹಲ್ಲೆ ಮಾಡಿದಂತಹ ಪಾರ್ಕಿಂಗ್ ವಿಷಯಕ್ಕೆ ಎರಡು ಕೇಸ್ಗಳು ಆಗಿರೋದು ತಿಳಿದು ಬರುತ್ತೆ ನಮಗೆ ನಂತರ ಆ ಮಹಿಳೆ ಅಧಿಕೃತವಾಗಿ ಪಾರ್ಕಿಂಗ್ಗೆ ನೇಮಕ ಮಾಡಿದವರಲ್ಲ ಅನಧಿಕೃತವಾಗಿ ಅವರು ಅಲ್ಲಿ ನಿಂತು ಪಾರ್ಕಿಂಗ್ ವ್ಯವಸ್ಥೆಯನ್ನು ಅವರೇ ಮಾಡಿ ಒಂದು ವೆಹಿಕಲ್ಗೆ 10 ರೂಪಾಯಿ 5 ರೂಪಾಯಿ ತಗೊಳ್ತಾ ಇದ್ರು ಅಂತಲೂ ಕೂಡ ಗೊತ್ತಾಗುತ್ತೆ ಇದಾದ ನಂತರ 29ನೇ ತಾರೀಕು ಒಂದು ವಿಡಿಯೋ ಎಸ್ ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ನಾಗೇಶ್ ನೀಡ್ತಾರೆ ನಾಗೇಶ್ ರವಿಕಾಂತೆ ಗೌಡರು ಸರ್ ಇರೋದನ್ನೆಲ್ಲ ಹೇಳ್ತಾ ಇದ್ದಾರೆ ವಿವರಿಸ್ತಾ ಇದ್ದಾರೆ ಬಟ್ ಈ ಹೆಣ್ಮಗಳು ವಿಚಾರದಲ್ಲಿ ಆ ಪೊಲೀಸ್ ಅಪ್ಪ ನಡು ರಸ್ತೆಯಲ್ಲಿ ಆಕೆಗೆ ಬೂಟ್ ಕಾಲಲ್ಲಿ ಒದ್ದ ತಲೆ ಕೂದಲನ್ನು ಇಟ್ಕೊಂಡು ಎಳ್ದಾಡ್ದ ಇದು ಯಾವ್ದನ್ನು ಬಾಯಿ ಬಿಡ್ತಿಲ್ವಲ್ಲ ಯಾಕೆ ಅಂತ ಹೇಳ್ತಲೇ ಇಲ್ವಲ್ಲ ಮಾಧ್ಯಮದವ್ರ ಮುಂದೆ ಅಂತ ವಿದ್ಯಾ ಹಲ್ಸೂರು ಗೇಟ್ ಮಹಿಳೆ ಮೇಲೆ ಹಲ್ಲೆ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ರವಿಕಾಂತ ಗೌಡರು ಎಲ್ಲ ಒಂದು ಕಡೆ ಜಾಣ ನಡೆಯನ್ನು ಪ್ರದರ್ಶನ ಮಾಡ್ತಿದ್ದಾರೆ ಅನ್ನುವಂಥದ್ದು ಅವರು ಮಾತನಾಡಿದ ಹೇಳಿಕೆಯನ್ನು ನೋಡಿದಂಥ ಸಂದರ್ಭದಲ್ಲಿ ಗೊತ್ತಾಗ್ತಾ ಹೋಗುತ್ತೆ ಅಲ್ಲಿ ಪ್ರಮುಖವಾಗಿ ಮಹಿಳೆಯ ಮೇಲೆ ಎರಡು ಕೇಸ್ಗಳಿದೆ ಆ ಮಹಿಳೆ ಅಕ್ರಮವಾಗಿ ಒಂದಷ್ಟು ಪಾರ್ಕಿಂಗ್ ಎಲ್ಲ ಕಲೆಕ್ಟ್ ಮಾಡ್ತಿದ್ರು ಅನ್ನುವಂಥ ವಿಚಾರವನ್ನು ಅಷ್ಟೇ ಅಲ್ಲಿ ಪ್ರಸ್ತಾಪ ಮಾಡ್ತಾರೆ ಹೊರತು ಆದರೆ ಅವರ ಎ ಎಸ್ ಐ ಮಾಡಿರುವಂಥ ಹೀನ ಕೃತ್ಯದ ಬಗ್ಗೆ ಎಲ್ಲಿ ಕೂಡ ಪ್ರಸ್ತಾಪ ಮಾಡಲ್ಲ ಇದರ ಬಗ್ಗೆ ಈಗಾಗಲೇ ಪಬ್ಲಿಕ್ ಟಿವಿ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಆ ಪ್ರಶ್ನೆಗೆ ಸಮರ್ಪಕವಾಗಿ ಉತ್ತರವು ಕೂಡ ರವಿಕಾಂತ ಗೌಡರು ಅವರಿಂದ ಸಿಗಲ್ಲ ಯಾಕಂದರೆ ರವಿಕಾಂತ ಗೌಡರು ನಾವು ಪಬ್ಲಿಕ್ ಟಿವಿ ಮಾಡಿದ ಪ್ರಶ್ನೆ ಏನಂದರೆ ಇಲಾಖೆ ಎ ಎಸ್ ಐ ಮೇಲೆ ನೀವು ಇಲ್ಲಿವರೆಗೂ ಯಾಕೆ ಎಫ್ ಐ ಆರ್ ಅನ್ನು ದಾಖಲು ಮಾಡಿಲ್ಲ ಒಬ್ಬ ಮಹಿಳೆ ಮೇಲೆ ಅದು ವಿಕಲಚೇತನ ಮಹಿಳೆ ಅನ್ನೋದನ್ನು ಗಮನಿಸದೆ ಆ ಮಹಿಳೆ ಮೇಲೆ ಅಮಾನುಷವಾಗಿ ಕೃತ್ಯ ಮಾಡಿರುವಂಥ ಎ ಎಸ್ ಐ ಅವರಿಗೆ ಕೇವಲ ಸಸ್ಪೆಂಡ್ ಮಾಡಿ ನೀವು ಸುಮ್ಮನಾಗಿದ್ದೀರಿ ಹೊರತು ಅವರ ವಿರುದ್ಧ ಇನ್ನವರೆಗೂ ಯಾವುದೇ ರೀತಿಯ ಯಾವುದೇ ಪೊಲೀಸ್ ಠಾಣೆಯಲ್ಲಿ ಎಫ್ ಐ ಆರ್ ಯಾಕೆ ಆಗಿಲ್ಲ ಅನ್ನುವಂಥ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ರವಿಕಾಂತ ಗೌಡರು ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಕೊಡಲಿಲ್ಲ ಅದಕ್ಕೆ ಜಾರಿಕೊಳ್ಳುವ ಉತ್ತರವನ್ನು ಕೊಟ್ಟು ಜಾನಹಣೆಯನ್ನು ಪ್ರದರ್ಶಿಸಿದ್ರು ವಿದ್ಯಾ ಧನ್ಯವಾದ ನಾಗೇಶ್ ತಮ್ಮೆಲ್ಲ ಮಾಹಿತಿಗೆ ಸಸ್ಪೆಂಡ್ ತಾನೇ ಮಾಡಿರೋದು ಡಿಸ್ಮಿಸ್ ಅಲ್ವಲ್ಲ ಇವತ್ತಲ್ಲ ಅಂದರೆ ನಾಳೆ ಮತ್ತೆ ಕೆಲಸಕ್ಕೆ ಬರ್ತಾರೆ ಇವರು